ಮಕ್ಕಳು ಕಥೆಯನ್ನು ಹೇಳೆಂದು ಅಜ್ಜನನ್ನು ಪೀಡಿಸುತ್ತಿದ್ದರು. ಅದನ್ನು ಕಂಡು ಅಜ್ಜಿಯು ಮಕ್ಕಳನ್ನು ತನ್ನ ಬಳಿಗೆ ಕರೆದು ಗುಬ್ಬಿಯ ಕಥೆಯನ್ನು ಹೇಳಲು ಪ್ರಾರಂಭಿಸಿದಳು. ಮಕ್ಕಳೇ, ಎಲ್ರು ಇಲ್ಲಿ ಬನ್ನಿ, ನಿಮಗೆ ಒಂದು ಗುಬ್ಬಿಯ ಕಥೆ ಹೇಳುವೆ. ಅಜ್ಜಿ ಅಜ್ಜಿ, ಗುಬ್ಬಿಯ ಕಥೆ ಹೇಳಿ, ನಾವು ಕಾಯುತ್ತಿದ್ದೇವೆ. ಒಂದೂರಲ್ಲಿ ಮಕ್ಕಳು ಆಟ ಆಡುತ್ತಿದ್ದಾಗ ಕಲ್ಲು ಗೂಡಿಗೆ ತಾಕಿತು. ಗೂಡು ನೆಲಕ್ಕೆ ಬಿದ್ದು ಹೋಯಿತು. ಅದಕ್ಕೆ ಗುಬ್ಬಿ ಬೇರೆ ಗೂಡನ್ನು ಕಟ್ಟಲು ಮರಗಳ ಸಹಾಯ ಕೇಳಿತು. ಆಗ ಏನಾಯಿತು ಎಂಬುದನ್ನು ನೀವೇ ನೋಡಿ ಮಕ್ಕಳೇ. ಪಾಪ ಗುಬ್ಬಿಯು ಹಾರುತ್ತಾ ಹಾರುತ್ತಾ ಮರಗಳ ಸಹಾಯ ಕೇಳುವುದು. ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ. ಓ, ಅಲ್ಲಿ ತೆಗಿನ ಮರ ಇದೆ, ಅದರ ಸಹಾಯ ಕೇಳುವೆ. ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ. ತೇಗು ಮರವೇ ತೇಗು ಮರವೇ ಮಲೆ ಬರುವುದು, ಗೂಡು ಕಟ್ಟಲು ಸ್ವಲ್ಪ ಜಾಗ ನೀಡೋಯಾ. ಏ ಗುಬ್ಬಿ ಮರಿಯೇ, ಗೂಡು ಕಟ್ಟಲು ನನ್ನ ಬಳಿ ಜಾಗವಿಲ್ಲ, ಹೋಗಿಲ್ಲಿಂದ ನೀನು. ಚಿಯಾ ಚಿಯಾ ಗುಬ್ಬಿನ ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿನಾನು ಚಿಯಾ ಚಿಯಾ ಚೂ. ಓ, ಅಲ್ಲಿ ಬೇವಿನ ಮರೆ ಇದೆ, ಗೂಡು ಕಟ್ಟಲು ಅದರ ಸಹಾಯ ಕೇಳುವೆ. ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ. ಬೇವಿನ ಮರವೇ ಬೇವಿನ ಮರವೇ ಮಲೆ ಬರುವುದು, ಗೂಡು ಕಟ್ಟಲು ನಿನ್ನ ಬಳಿ ಜಾಗ ನೀಡುವಯ್ಯಾ. ಏ ಗುಬ್ಬಿ ಮರಿ, ಗೂಡು ಕಟ್ಟಲು ನನ್ನ ಹತ್ತಿರ ಜಾಗವಿಲ್ಲ, ಹೋಗ ಇಲ್ಲಿಂದ. ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ. ಓ, ಅಲ್ಲಿ ಹಲಸಿನ ಮರ ಇದೆ, ಅದರ ಸಹಾಯ ಕೇಳುವೆನು. ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ. ಹಲಸು ಮರವೇ ಹಲಸು ಮರವೇ ಮಲೆ ಬರುವುದು, ಗೂಡು ಕಟ್ಟಲು ಸ್ವಲ್ಪ ಜಾಗ ನೀಡುವೆಯಾ. ಏ ಗುಬ್ಬಿ ಮರಿ, ಈಗಾಗಲೇ ನನ್ನ ಮೈ ತುಂಬ ಭಾರವಾದ ಹಣ್ಣುಗಳವೆ, ನಿನ್ನ ಗೂಡು ನನಗೆ ಮತ್ತಷ್ಟು ಭಾರ ಆಗುತ್ತೆ, ಹೋಗಾಚೆ. ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ. ಓ, ಅಲ್ಲಿ ಮಾವಿನ ಮರವಿದೆ, ಅದು ನನಗೆ ಸಹಾಯ ಮಾಡಬಹುದು, ಕೇಳಿ ನೋಡೋಣ. ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು ಚಿಯಾ ಚಿಯಾ ಚೂ. ಮಾವಿನ ಮರವೇ, ನೀನಾದರೂ ಗೂಡು ಕಟ್ಟಲು ನನಗೆ ಜಾಗ ನೀಡು, ಮಳೆ ಜೋರಾಗಿ ಬರುಂತಾಗಿದೆ. ಏ ಗುಬ್ಬಿ ಮರಿ, ನೀನು ಗೂಡು ಕಟ್ಟಲು ನನ್ನ ಬಳಿಯೂ ಜಾಗವಿಲ್ಲ, ತೊಲಗು ಆಚೆ. ಗುಬ್ಬಿ ಮರಿ, ನೀನು ಈ ಕೆಲ
ನಾನು ಏನು ಮಾಡಲಿ? ನಿನಗೆ ಗೂಡು ಕಟ್ಟಲು ಜಾಗ ಬೇಕಿದೆಯಾ? ಗುಬ್ಬಿ ಮರಿ, ನೀನು ಹೆದರಬೇಡ. ಗೂಡು ಕಟ್ಟಲು ಬಾಳೆ ಮರದ ಸಹಾಯ ಕೇಳು. ಅದು ಖಂಡಿತವಾಗಿ ನಿನಗೆ ಸಹಾಯ ಮಾಡುತ್ತೆ. ಆಯ್ತು ಚಿಟ್ಟೆ. ಗುಬ್ಬಿ ಮತ್ತು ಚಿಟ್ಟೆ ಬಾಳೆ ಮರದ ಹತ್ತಿರ ಹೋಗುವರು. ಚಿಯಾ ಚಿಯಾ ಗುಬ್ಬಿ ನಾನು, ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು, ಚಿಯಾ ಚಿಯಾ ಚೂ. ಬಾಳೆ ಮರವೇ ಬಾಳೆ ಮರವೇ ಮಳೆ ಬರುವುದು, ಗೂಡು ಕಟ್ಟಲು ಸ್ವಲ್ಪ ಜಾಗ ನೀಡುವಯ್ಯ. ಗುಬ್ಬಿ ಮರಿ ಗುಬ್ಬಿ ಮರಿ, ಹೆದರಬೇಡ. ನಾನು ನಿನಗೆ ಮಳೆಯಲು ಬಿಸಿಲಲು ಗೂಡು ಕಟ್ಟಲು ಜಾಗ ನೀಡುವೆನು. ನನಗೆ ತುಂಬಾ ಸಂತೋಷವಾಯಿತು. ಬಾಲಕ ಬಾಲಕ, ನಿನಗೆ ತುಂಬಾ ಧನ್ಯವಾದಗಳು. ಚಿಯಾ ಚಿಯಾ ಗುಬ್ಬಿ ನಾನು, ಚಿಯಾ ಚಿಯಾ ಚೂ, ಚಿಯಾ ಚಿಯಾ ಗುಬ್ಬಿ ನಾನು, ಚಿಯಾ ಚಿಯಾ ಚೂ. ಬನ್ನಿ ಸ್ನೇಹಿತರೆ ಬನ್ನಿ, ಗೂಡು ಕಟ್ಟಲು ಸ್ವಲ್ಪ ಜಾಗ ಸಿಕ್ಕಿದೆ. ಬನ್ನಿ ಬನ್ನಿ, ಗೂಡು ಕಟ್ಟಿ ಸಂತೋಷದಿಂದ ಎಲ್ಲರೂ ಸೇರಿ ನೃತ್ಯ ಮಾಡೋಣ. ಜಾಗ ನೀಡಿ ಒಳ್ಳೆಯತನ ತೋರಿಸಿ ತನ್ನ ವಂಶವನ್ನು ಹೆಚ್ಚಿಸಿಕೊಂಡಿತು. ಉಳಿದ ಮರಗಳು ಸಹಾಯ ಮಾಡದೆ ಗಾಳಿಮಳೆಗೆ ಬಿದ್ದವು. ಇದು ಅಹಂಕಾರಿಗಳಿಗೆ ತಕ್ಕ ಪಾಠ ಸಿಕ್ಕಿತು. ಗುಟ್ಟೊಂದು ಹೇಳುವೆ ಪುಟ್ಟಾಣಿ ಮಕ್ಕಳೇ, ಗುಟ್ಟೊಂದು ಹೇಳುವೆ ಪುಟ್ಟಾಣಿ ಮಕ್ಕಳೇ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರದಿಗೆ. ಗುಟ್ಟೊಂದು ಹೇಳುವೆ ಪುಟ್ಟಾಣಿ ಮಕ್ಕಳೇ.